Dear students, welcome back to this class. In our previous class, I explained C.V. Raman lesson, and I hope you are all understood well. And today only two paras remaining. We came to end of the lesson. Before going to the lesson, I want to recap what we had learnt in the last class. As Raman was great scientist, he appointed as the deputy accountant general. After some years, he promoted as the special accountant general. And throughout his life, he was very much interested to science. For the sake of science, he gave up the highly paid post of Special Accountant General and he moved to professorship at Calcutta University. And throughout his life, he only involved in research, and at last he researched the loss of light scattering in liquids, and it ended in his discovery of the Raman effect, and he was awarded for this Nobel Prize in 1930. And I explained the light scattering in liquids. Once he was traveling to Europe and he saw the wonderful blue of the Mediterranean Sea, and he discovered the sea is blue because of the rays of the sun that scattering in liquids, and he find that and he awarded. Then the next para that we discussed, how Raman was kind man. As a scientist, he was a kind also, and he helped the people when they were in difficulties. Once a villager came to bank to exchange a badly burnt 100 rupees note, and he Dr. C.V. Raman examined that and allowed to villager to exchange the burnt notes for new ones. And one more incident that showed that Raman was kind man. Okay, enadu in his research center, a candidate came to interview, and that candidate was not selected, but he showed his honesty. He returned traveling allowance, and he found that he received more money, more traveling allowance, so he came to the office and returned the excess amount. And when Raman came to know of this, he liked the candidate's honesty and admitted him to the institute. And he said he was not good in physics, but I can teach you. Okay, ಅರ್ಥ ಆಗ್ತಿದೆಯಾ? ಈ ಥರ ಅವರು ಹೇಳ್ಬಿಟ್ಟು ಅವರನ್ನು ಆ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಅಪಾಯಿಂಟ್ ಮಾಡ್ಕೊಂತಾರೆ. ಸೊ ದೀಸ್ ಟೂ ಇನ್ಸಿಡೆಂಟ್ಸ್ ಶೋಸ್ ದಟ್ ರಾಮನ್ ವಾಸ್ ವೆರಿ ಕೈಂಡ್ ಮ್ಯಾನ್. ನೆಕ್ಸ್ಟು 8th ಪ್ಯಾರಾಗ್ರಾಫ್. ಡ್ಯೂರಿಂಗ್ ಈಸ್ ಲೈಫ್ ಟೈಮ್ ರಾಮನ್ ರಿಸೀವ್ಡ್ ಎ ನಂಬರ್ ಆಫ್ ಹಾನರ್ಸ್ ಆ್ಯಂಡ್ ಮೆಡಲ್ಸ್. ಇನ್ 1929 ಈ ವಾಸ್ ನೈಟೆಡ್ ಬೈ King George V and became Sir C.V. Raman. A number of universities honored him with doctorates. He was a member of many international scientific organizations. In 1954, the Government of India awarded him Bharat Ratna. In 1957, the Soviet Union honored him by awarding the International Lenin Prize. So,
ಡ್ಯೂರಿಂಗ್ ಈಸ್ ಲೈಫ್ ಟೈಮ್. ಓಕೆ, ಅವರ ಒಂದು ಜೀವಮಾನದಲ್ಲಿ ರಾಮನ್ ರಿಸೀವ್ಡ್ ಎ ನಂಬರ್ ಆಫ್ ಹಾನರ್ಸ್ ಆ್ಯಂಡ್ ಮೆಡಲ್ಸ್. ಓಕೆ, ಅವರೇನು ಮಾಡಿದರು, ಈ ರಿಸೀವ್ಡ್ ನಂಬರ್ ಆಫ್ ಹಾನರ್ಸ್ ಅಂದರೆ ತುಂಬಾ ಗೌರವಗಳನ್ನು, ಹಾನರ್ಸ್ಗಳನ್ನು ಆ್ಯಂಡ್ ಮೆಡಲ್ಸ್ಗಳನ್ನು, ಪದಕಗಳನ್ನು ಅವರು ರಿಸೀವ್ ಮಾಡಿಕೊಂಡ್ರು. ಇನ್ 1929 ಈ ವಾಸ್ ನೈಟೆಡ್ ಬೈ, ಓಕೆ 1929 ಈ ವಾಸ್ ನೈಟೆಡ್, ನೈಟೆಡ್ ಮೀನ್ಸ್ ಅವಾರ್ಡೆಡ್ ಬೈ ಕಿಂಗ್ ಜಾರ್ಜ್ 5th. ಓಕೆ, ಕಿಂಗ್ ಜಾರ್ಜ್ 5th ಅವರು ಏನು ಮಾಡ್ತಾರೆ, ಅವಾರ್ಡನ್ನು ಅಥವಾ ನೈಟೆಡನ್ನು ಮಾಡ್ತಾರೆ. ಆ್ಯಂಡ್ ಆಫ್ಟರ್ ದಟ್ ಹೀ ಬಿಕೇಮ್ ಸರ್ ಸಿ ವಿ ರಾಮನ್. ಓಕೆ, ಅರ್ಥ ಆಗ್ತಿದೆಯಾ? ಕಿಂಗ್ ಜಾರ್ಜ್ 5th ಅವರು ಸರ್ ಅನ್ನೋ ಒಂದು ಏನನ್ನು ಅವಾರ್ಡನ್ನು ಅವರಿಗೆ ನೈಟೆಡ್ ಮಾಡ್ತಾರೆ. ದೇರ್ ಆಫ್ಟರ್ ಹೀ ಬಿಕಮ್ಸ್ ಸರ್ ಸಿ ವಿ ರಾಮನ್. ಎ ನಂಬರ್ ಆಫ್ ಯೂನಿವರ್ಸಿಟೀಸ್ ಹಾನರ್ಡ್ ಹಿಮ್ ವಿತ್ ಡಾಕ್ಟರೇಟ್ಸ್. ಓಕೆ, ಏನು ನಂಬರ್ ಆಫ್ ಯೂನಿವರ್ಸಿಟೀಸ್ ಅಂದರೆ ತುಂಬ ಯೂನಿವರ್ಸಿಟಿಗಳು, ವಿಶ್ವವಿದ್ಯಾನಿಲಯಗಳು ಅವರಿಗೆ ಡಾಕ್ಟರೇಟ್ಸ್ಗಳನ್ನು ಕೊಟ್ಟು ಹಾನರ್ ಮಾಡಿದರು, ಗೌರವವನ್ನು ಮಾಡಿದರು. ಆ್ಯಂಡ್ ಈ ವಾಸ್ ಎ ಮೆಂಬರ್ ಆಫ್ ಮೆನಿ ಇಂಟರ್ನ್ಯಾಷನಲ್ ಸೈಂಟಿಫಿಕ್ ಆರ್ಗನೈಸೇಷನ್ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೈಂಟಿಫಿಕ್ ಆರ್ಗನೈಸೇಷನ್ಸ್ಗಳು, ಓಕೆ ವೈಜ್ಞಾನಿಕ ಸಂಸ್ಥೆಗಳು ಅಥವಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಆರ್ಗನೈಸೇಷನ್ಸ್ಗಳಿದ್ವಲ್ಲ ಅಲ್ಲಿ ಅವರೇನಾಗಿದ್ದರು, ಮೆಂಬರ್ ಆಗಿದ್ದರು. ಆ್ಯಂಡ್ ಇನ್ 1954 ಗವರ್ನಮೆಂಟ್ ಆಫ್ ಇಂಡಿಯಾ ಅವಾರ್ಡೆಡ್ ಹಿಮ್ ಭಾರತ ರತ್ನ. ಓಕೆ, ಇನ್ 1954 ನಮ್ಮ ಇಂಡಿಯಾ ಗೌರ್ಮೆಂಟು ಇಂಡಿಯಾದ ಅತಿ ಉನ್ನತವಾದಂಥ ಪ್ರಶಸ್ತಿ ಯಾವುದಪ್ಪ ಅಂದರೆ ಅದು ಭಾರತ ರತ್ನ. ಈ ಒಂದು ಭಾರತ ರತ್ನ ಅವಾರ್ಡನ್ನು ಎವ್ರಿ ಫೀಲ್ಡ್, ಓಕೆ ಅವರು ಮಾಡಿರೋವಂಥ ಸಾಧನೆಗಳನ್ನು ಗುರುತಿಸಿಬಿಟ್ಟು ಅವಾರ್ಡ್ಗಳನ್ನು ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಭಾರತರತ್ನ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ. ಓಕೆ, ಅವರು ಏನು ಎಂಜಿನಿಯರಿಂಗಲ್ಲಿ ಅತ್ಯುನ್ನತ ಸಾಧನೆ ಮಾಡಿದ್ರಿಂದ ಅವರಿಗೆ ಏನನ್ನು ಭಾರತರತ್ನವನ್ನು ಕೊಡ್ತಾರೆ, ಕೊಟ್ಟರು. ಅದೇ ಥರ ಲಿಟ್ರರಿ ವರ್ಕು, ಸಾಹಿತ್ಯದಲ್ಲಿ, ಕ್ರೀಡೆಯಲ್ಲಿ, ಓಕೆ ಈ ಥರ ಯಾವುದೇ ಕ್ಷೇತ್ರದಲ್ಲಿ ಅತಿ ಉನ್ನತ ಸಾಧನೆ ಮಾಡಿದರೆ ಕೊಡುವಂಥ ಅವಾರ್ಡ್ ಯಾವುದು, ದಟ್ ಈಸ್ ಭಾರತ ರತ್ನ. ಸೊ ಈ ವಾಸ್ ಅವಾರ್ಡೆಡ್ ಭಾರತ ರತ್ನ ಇನ್ ದ ಇಯರ್ 1954. ದೆನ್ ಇನ್ 1957 ದ ಸೋವಿಯತ್ ಯೂನಿಯನ್ ಹಾನರ್ಡ್ ಹಿಮ್ ಬೈ ಅವಾರ್ಡಿಂಗ್ ದ ಇಂಟರ್ನ್ಯಾಷನಲ್ ಲೆನಿನ್ ಪ್ರೈಸ್. ಓಕೆ, ಸೋವಿಯತ್ ಯೂನಿಯನ್ ಅಂದರೆ ರಷ್ಯಾದ ಒಂದು, ರಷ್ಯಾ ದೇಶ ಏನು ಮಾಡ್ತು ಇವರಿಗೆ ಇಂಟರ್ನ್ಯಾಷನಲ್ ಲೆನಿನ್ ಪ್ರೈಸ್ ಅನ್ನೋ ಒಂದು ಅವಾರ್ಡನ್ನು ಕೊಟ್ಟು ಅವರಿಗೆ ಹಾನರ್ ಮಾಡ್ತಾರೆ. ಓಕೆ, ಇಂಟರ್ನ್ಯಾಷನಲ್ ಲೆನಿನ್ ಪ್ರೈಸ್, ದಿಸ್ ವಾಸ್ ಹಾನರ್ಡ್ ಬೈ ಸೋವಿಯತ್ ಯೂನಿಯನ್. ನೆಕ್ಸ್ಟು ಲಾಸ್ಟ್ ಪ್ಯಾರಾಗ್ರಾಫ್, ರಾಮನ್ ಡೈಡ್ ಆನ್ November 21st, 1970 ಅಟ್ ದ ಏಜ್ ಆಫ್ 82. ಇನ್ ಈಸ್ ಡೆತ್ ಇಂಡಿಯಾ ಲಾಸ್ಟ್ ಒನ್ ಆಫ್ ಅವರ್ ಗ್ರೇಟ್ ಸನ್ಸ್ ಆ್ಯಂಡ್ ದ ವರ್ಲ್ಡ್ ಎ ಗ್ರೇಟ್ ಸೈಂಟಿಸ್ಟ್. ಓಕೆ, ರಾಮನ್ ಡೈಡ್ ಆನ್ November 21st, 1970 ಅಟ್ ದ ಏಜ್ ಆಫ್ 82. ಓಕೆ, ರಾಮನ್ ಅವರು ಏನು ಮಾಡಿದರು, ರಾಮನ್ ಇ ವಾಸ್ ಡೈಡ್ ಆನ್ November 21st. ಓಕೆ, November 21st ಅವರು ಏನಾಗ್ತಾರೆ, ಡೈಡ್ ಆಗ್ತಾರೆ. ಆ್ಯಂಡ್ 1970 ಅಟ್ ದ ಏಜ್ ಆಫ್ 82. ಓಕೆ, ಅಟ್ ದ ಏಜ್ ಆಫ್ ರಾಮನ್ ಅಟ್ ದ ಏಜ್ ಆಫ್ 82 ಈ ವಾಸ್ ಡೈಡ್. ಆ್ಯಂಡ್ ಇನ್ ಈಸ್ ಡೆತ್ ಇಂಡಿಯಾ ಲಾಸ್ಟ್ ಒನ್ ಆಫ್ ಅವರ್ ಗ್ರೇಟ್ ಸನ್ಸ್ ಅಂದರೆ ಸಿ ವಿ ರಾಮನ್ ಅವರು ಅವರ 82 ವಯಸ್ಸಿನಲ್ಲಿ ಏನಾಗ್ತಾರೆ, ತೀರಿ ಹೋಗ್ತಾರೆ. ಅವರು ಅವರ ಒಂದು ಅಗಲಿಕೆ ಏನಾಗುತ್ತೆ, ದಟ್ ವಾಸ್ ದ ಗ್ರೇಟ್ ಲಾಸ್. ಓಕೆ, ದ ಗ್ರೇಟ್ ಲಾಸ್ ಫಾರ್ ಅವರ್ ಇಂಡಿಯಾ. ಓಕೆ, ಅಂದರೆ ನಮ್ಮ ಭಾರತ ಮಾತೆ ಅವಳ ಗ್ರೇಟ್ ಸನ್ಸ್ಗಳಲ್ಲಿ ಒಬ್ಬರನ್ನು ಕಳ್ಕೊಂಡ್ಳು. ಆ್ಯಂಡ್ ದ ವರ್ಲ್ಡ್ ಗ್ರೇಟ್ ಸೈಂಟಿಸ್ಟ್ ಅಂದರೆ ಇಡೀ ವಿಶ್ವನೇ ಏನು ಗ್ರೇಟ್ ಸೈಂಟಿಸ್ಟನ್ನು ಕಳ್ಕೊಂತು. ಆ್ಯಂಡ್ ಅವರ್ ಕಂಟ್ರಿ, ಓಕೆ ಈ ವಾಸ್ ದ ಸನ್ ಆಫ್ ಅವರ್ ಕಂಟ್ರಿ, ಅವರು ನಮ್ಮ ದೇಶದ ಮಗ ಆಗಿದ್ದರಿಂದ ನಮ್ಮ ದೇಶ ಏನು ಅಂತ ಗ್ರೇಟ್ ಸನ್ನನ್ನು ಕಳ್ಕೊಂತು ಅಂತ ಹೇಳ್ತಾ ಇದ್ದಾರೆ. ಸೊ ದಿಸ್ ಈಸ್ ಅಬೌಟ್ ಡಾಕ್ಟರ್ ಸಿ ವಿ ರಾಮನ್ ಲೆಸನ್. ಸೊ ಐ ಹೋಪ್ ಯು ಆರ್ ಆಲ್ ಅಂಡರ್ಸ್ಟುಡ್ ದ ಲೆಸನ್. ಹಾಗಿದ್ದರೆ
ಅಬೌಟ್ ದಿಸ್ ಲೆಸನ್ ಐ ಸೆಂಟ್ ಯು ನೋಟ್ಸ್. ಓಕೆ, ನೋಟ್ಸನ್ನು ಸೆಂಡ್ ಮಾಡ್ತೀನಿ. ಏನಪ್ಪ ಅಂದರೆ, ನೀವು ನೋಟ್ಸನ್ನು ಶುರು ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕೊಟ್ಟಿರೋವಂಥ ಗ್ಲಾಸರಿ, ಓಕೆ, ಗ್ಲಾಸರಿನಲ್ಲಿರುವಂಥ ಇಂಪಾರ್ಟೆಂಟ್ ವರ್ಡ್ಸ್ಗಳನ್ನು ಬರೀಬೇಕು. ದೇರ್ ಆಫ್ಟರ್ ಆನ್ಸರ್ ದಿ ಫಾಲೋಯಿಂಗ್ ಕ್ವೆಶನ್ಸ್. ಓಕೆ, ಐ ಸೆಂಟ್ ಯು, ಓಕೆ, ನಾನು ನಿಮಗೆ ಆನ್ಸರ್ ದಿ ಫಾಲೋಯಿಂಗ್ ಎಲ್ಲ ಕಳಿಸ್ತೀನಿ, ಅದನ್ನು ನೀಟಾಗಿ ನೋಟ್ ಮಾಡ್ತಾ ಹೋಗಿ, ಸಿ ಡಬ್ಲ್ಯೂಗೆ ನೋಟ್ಸ್ ಮಾಡ್ತಾ ಹೋಗಿ. ಆ್ಯಂಡ್ ದೆನ್ ಈಗ ಇಲ್ಲಿ ವೊಕ್ಯಾಬ್ಯುಲರಿ ಅಂತ ಆ್ಯಕ್ಟಿವಿಟಿ ಇದೆ. ಸೊ ಐ ಮೂವ್ ಆನ್ ಟು ದಿಸ್ ವೊಕ್ಯಾಬ್ಯುಲರಿ ಆ್ಯಕ್ಟಿವಿಟಿ. ಓಕೆ, ಸೊ ಲಿಸನ್ ಇಟ್ ವೆರಿ ಕೇರ್ಫುಲಿ. ಐ ವಿಲ್ ಸೆಂಡ್ ಯು ದಿಸ್ ಆಲ್ಸೋ. ಓಕೆ, ಇದನ್ನು ಕೂಡ ನೋಟ್ಸ್ ಕಳಿಸ್ತೀನಿ, ಬಟ್ ಲಿಸನ್ ಕೇರ್ಫುಲಿ ಅಂದರೆ ಎಕ್ಸ್ಪ್ಲೇನ್ ಮಾಡ್ದಲೇ ಸುಮ್ಮನೆ ಬರೀತಾರೆ ಹೋದರೆ ನಿಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ. ಸೊ ಏನು ಅದು, ಹೇಗೆ ಮಾಡೋದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ವರ್ಡ್ಸ್ ಆಪೋಸಿಟ್ ಇನ್ ಮೀನಿಂಗ್ ಟು ದ ವರ್ಡ್ಸ್ ಅಂಡರ್ಲೈನ್ಡ್. ಓಕೆ, ಇಯರ್ ಅಂಡರ್ಲೈನ್ ಆಗಿರುವಂಥ ವರ್ಡ್ಸ್ಗಳಿಗೆ ಯು ಹ್ಯಾವ್ ಟು ಫೈಂಡ್ ಆಪೋಸಿಟ್ ವರ್ಡ್ಸ್ ಆರ್ ಆಂಟಾನಿಮ್ಸನ್ನು ಅಥವಾ ವಿರುದ್ಧ ಪದಗಳನ್ನು ಬರಿಬೇಕಾಗುತ್ತೆ. ಓಕೆ, ಫಸ್ಟ್ ಒನ್ ಎಕ್ಸಾಂಪಲ್, ಹರೀಶ್ ರೀಚ್ಡ್ ದ ಬಸ್ ಸ್ಟೇಷನ್ ಇನ್ ಟೈಮ್ ಬಟ್ ಈಸ್ ಫ್ರೆಂಡ್ ರೀಚ್ಡ್ ಡ್ಯಾಶ್ ಸೊ ಈ ಮಿಸ್ಸ್ಡ್ ದ ಬಸ್. ಓಕೆ, ಸೊ ಫಾರ್ ದ ಆಪೋಸಿಟ್ ಆಫ್ ಇನ್ ಟೈಮ್ ಈಸ್ ಲೇಟ್. ನೆಕ್ಸ್ಟು, ವಿ ಶುಡ್ ನೈದರ್ ಬಾರೋ ನಾರ್ ಡ್ಯಾಶ್. ಓಕೆ, ವಿ ಶುಡ್ ನೀದರ್ ಬಾರೋ ನಾರ್ ಡ್ಯಾಶ್. ನಾರ್ ಬಾರೋಗೆ ಆಪೋಸಿಟ್ ವರ್ಡ್ ಏನಪ್ಪ ಅಂದರೆ ಲೆಂಡ್ ಅಂತ ಆಪೋಸಿಟ್ ಆಗುತ್ತೆ, ಬಾರೋ ಲೆಂಡ್. ನೆಕ್ಸ್ಟು, ವೈ ಡು ಯು ಫೀಲ್ ಓಲ್ಡ್, ಓಲ್ಡ್ಗೆ ಆಪೋಸಿಟ್ಟು ಯಂಗ್. ನೆಕ್ಸ್ಟು, ಡೋಂಟ್ ಸ್ಟ್ಯಾಂಡ್ ಔಟ್ಸೈಡ್ ಕಮ್ ಡ್ಯಾಶ್ ಕಮ್ ಇನ್ಸೈಡ್. ಓಕೆ, ಆರ್ ವೆಲ್ತಿ ಪೀಪಲ್ ರಿಯಲಿ ಹ್ಯಾಪಿ ಆರ್ ಡ್ಯಾಶ್. ಓಕೆ, ದ ಅಪೋಸಿಟ್ ಆಫ್ ಹ್ಯಾಪಿ ಈಸ್ ಅನ್ಹ್ಯಾಪಿ. ನೆಕ್ಸ್ಟು, ಈಟ್ ಲೆಸ್ ಬಟ್ ವರ್ಕ್ ಡ್ಯಾಶ್. ಓಕೆ, ಲೆಸ್ಸಿಗೆ ಆಪೋಸಿಟ್ ವರ್ಡ್ ಏನಪ್ಪ, ಮೋರ್, ಎಮ್ ಒ ಆರ್ ಇ ಮೋರ್. ಓಕೆ, ದಿಸ್ ಈಸ್ ಆಪೋಸಿಟ್ ವರ್ಡ್ಸ್. ನೆಕ್ಸ್ಟು, ದ ಪ್ರೊನೌನ್ಸಿಯೇಷನ್ ಆಫ್ ದ ಫಾಲೋಯಿಂಗ್ ಪೇರ್ಸ್ ಆಫ್ ವರ್ಡ್ಸ್ ಆರ್ ಆಲ್ಮೋಸ್ಟ್ ದ ಸೇಮ್ ಬಟ್ ದೆ ಡಿಫರ್ ಇನ್ ಮೀನಿಂಗ್. ಯೂಸ್ ಈಚ್ ವರ್ಡ್ ಇನ್ ದ ಪೇರ್ ಆಫ್ ಪೇರ್ ಇನ್ ಮೀನಿಂಗ್ಫುಲ್ ಸೆಂಟೆನ್ಸಸ್. ಓಕೆ, ದಿಸ್ ಐ ಆಲ್ರೆಡಿ ಡಿಡ್ ಆ್ಯಂಡ್ ದಿಸ್ ಮೈನ್ ಐ ಟಾಟ್ ಆ್ಯಸ್ ಹೋಮೋಫೋನ್ಸ್. ಓಕೆ, ಈ ಒಂದು ಮೈನನ್ನು ನಾನು ಹೋಮೋಫೋನ್ಸ್ ಅಂತ ಟೀಚ್ ಮಾಡಿದ್ದೆ. ಎಗೇನ್ ಅದು ನಿಮ್ಮ ವೊಕ್ಯಾಬ್ಯುಲರಿ ಆ್ಯಕ್ಟಿವಿಟಿನಲ್ಲಿದೆ. ಸೊ ಇಲ್ಲಿರೋವಂಥ ಪೇರ್ ಆಫ್ ವರ್ಡ್ಸ್, ಓಕೆ, ದ ಪೇರ್ ಆಫ್ ವರ್ಡ್ಸ್ 1 to 5 ಆರ್ their pronunciation is same but their meanings and their spellings are different. So these words are called homophones. Okay, illi pronunciation same ide adre adra meaning matte spelling enagide change ide. So idana navu en anta karitivi homophones anta heltivi. Okay, next, break, break, brake, break. ಓಕೆ, ಅರ್ಥಾಗ್ತಿದೆಯಾ? ಸೊ ನೆಕ್ಸ್ಟ್ ಸೆಕೆಂಡ್ ಒನ್ನು, ನ್ಯೂ, ಕೆ ಎನ್ ಇ ಡಬ್ಲ್ಯೂ ನ್ಯೂ, ಎನ್ ಇ ಡಬ್ಲ್ಯೂ ನ್ಯೂ. ಓಕೆ, ಇದನ್ನೇನು ಮಾಡಬೇಕು, ನಿಮ್ಮದೇ ಆದ ಮೀನಿಂಗ್ಫುಲ್ ಸೆಂಟೆನ್ಸ್ಗಳಲ್ಲಿ ಯೂಸ್ ಮಾಡ್ತಾ ಹೋಗಬೇಕು. ಓಕೆ, ಕೆ ಎನ್ ಇ ಡಬ್ಲ್ಯೂ ನ್ಯೂ, ಐ ನ್ಯೂ ದಿಸ್ ಅಡ್ರೆಸ್. ಓಕೆ, ಆರ್ ಎನ್ ಇ ಡಬ್ಲ್ಯೂ ನ್ಯೂ, ಐ ಬಾಟ್ ನ್ಯೂ ಪೆನ್. ನೆಕ್ಸ್ಟು, ಎಸ್ ಐ ಜಿ ಎಚ್ ಟಿ, ದ ಸೈಟ್ ಆಫ್ ದ ಚಿಕ್ಕಮಗಳೂರು ಈಸ್ ವೆರಿ ಬ್ಯೂಟಿಫುಲ್. ನೆಕ್ಸ್ಟು, ಎಸ್ ಐ ಟಿ ಇ, ಮೈ ಫಾದರ್ ಪರ್ಚೇಸ್ಡ್ ಸೈಟ್. ಎಸ್ ಐ ಟಿ ಇ, ಸೈಟ್ ಅಂದರೆ ಪ್ಲೇಸ್, ಸ್ಥಳ ಅಂತ ಹೇಳ್ಬೋದು. ಓಕೆ, ಎಸ್ ಐ ಜಿ ಎಚ್ ಟಿ, ಸೈಟ್ ಅಂದರೆ ದೃಶ್ಯ ಅಂತ ಹೇಳ್ಬೋದು. ಎಸ್ ಓ ಎಮ್ ಇ ಸಮ್, ಎಸ್ ಯು ಎಮ್ ಸಮ್. ಓಕೆ, ಎಸ್ ಓ ಎಮ್ ಇ ಸಮ್, ಏನು ಹೇಳ್ಬೋದು ಅದಕ್ಕೆ ಸೆಂಟೆನ್ಸನ್ನು, I write some beautiful drawings. Okay, I write some beautiful drawings. Next, SUM, some, the sum of this problem is very difficult. Okay, next, place, PLAYS, place, Shakespeare's plays are very
ಇಂಟ್ರೆಸ್ಟಿಂಗ್ ಆರ್ ವೆರಿ ವಂಡರ್ಫುಲ್. ನೆಕ್ಸ್ಟ್ PLACE, ಪ್ಲೇಸ್ ಮೀನ್ಸ್ ಸ್ಥಳ. ಓಕೆ, ವಿ ಗೋ ಟು ವಿಸಿಟ್ ಪ್ಲೇಸ್ ಬ್ಯಾಂಗ್ಳೂರ್. ಓಕೆ, ಇದು ಏನಾಗುತ್ತೆ, ಸ್ಥಳ ಅಂತ ಆಗುತ್ತೆ. ಸೊ ಈ ವರ್ಡ್ಗಳನ್ನು ನಾವೇನಂತ ಹೇಳ್ತೀವಿ, ಹೋಮೋಫೋನ್ ಅಂತ ಹೇಳ್ತೀವಿ. ನೆಕ್ಸ್ಟು ಇಲ್ಲಿದು ನೋಡಿ, ಸಚಿನ್ ತೆಂಡೂಲ್ಕರ್ ಬ್ರೇಕ್ಸ್ ದ ಪ್ರೀವಿಯಸ್ ರೆಕಾರ್ಡ್. ಓಕೆ, ಬ್ರೇಕ್ ಅಂದರೆ ಏನು, ಲೆಟ್ ಮೀ ಅಪ್ಲೈ ದ ಬ್ರೇಕ್. ಓಕೆ, ಸಚಿನ್ ತೆಂಡೂಲ್ಕರ್ ಅವರು ಪ್ರೀವಿಯಸ್ ರೆಕಾರ್ಡನ್ನು ಬ್ರೇಕ್ ಮಾಡಿದರು. ಲೆಟ್ ಮೀ ಅಪ್ಲೈ ದ ಬ್ರೇಕ್. ಓಕೆ, ಬ್ರೇಕ್ ಅಂದರೆ ಕಾರ್ ವೆಹಿಕಲ್ ಬ್ರೇಕ್ ಅಂತ ಹೇಳ್ತೀವಿ. ಓಕೆ, ಬ್ರೇಕ್ ಹಾಕೋದು ಅಥವಾ ಕಾರ್ಗಳಲ್ಲಿ ಬೈಕ್ಗಳಲ್ಲಿ ನಾವು ಹೋಗ್ಬೇಕಾದ್ರೆ ಬ್ರೇಕ್ ಅಂತ ಹಾಕ್ತೀವಲ್ವ, ಬ್ರೇಕ್ ಅಂತ ಯೂಸ್ ಮಾಡ್ತೀವಲ್ಲ, ಆ ಬ್ರೇಕ್ ಅದು. ನೆಕ್ಸ್ಟು, ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸೂಟಬಲ್ ಫ್ರೇಸಲ್ ವರ್ಬ್ಸ್ ಆರ್ ಇಡಿಯಮ್ಸ್ ಚೂಸಿಂಗ್ ಫ್ರಮ್ ದ ಒನ್ಸ್ ಗಿವನ್ ಇನ್ ಬ್ರಾಕೆಟ್ಸ್. ಓಕೆ, ಬ್ರಾಕೆಟಲ್ಲಿರುವಂಥ ಇಡಿಯಮ್ ಅಥವಾ ಫ್ರೇಸಲ್ ವರ್ಬ್ಸ್ಗಳನ್ನು ಚೂಸ್ ಮಾಡಿ ಬರೀಬೇಕು. ಫಸ್ಟ್ ಒನ್ನು, ಹೀ ಸ್ಪೀಕ್ಸ್ ಯೂಸಿಂಗ್ ಹೈ ಸೌಂಡಿಂಗ್ ವರ್ಡ್ಸ್, ರಿಯಲಿ ಐ ಕಾಂಟ್ ಡ್ಯಾಶ್ ಎನಿಥಿಂಗ್ ಮೇಕ್ ಔಟ್. ಓಕೆ, ನೆಕ್ಸ್ಟು ಅಂದರೆ, ಈ ಸ್ಪೀಕ್ ಯೂಸಿಂಗ್ ಹೈ ಸೌಂಡಿಂಗ್ ವರ್ಡ್ಸ್, ರಿಯಲಿ ಐ ಕಾಂಟ್ ಮೇಕ್ ಔಟ್, ಅಂದರೆ ನನಗೇನು ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಮೀನಿಂಗು ಮೇಕ್ ಔಟ್ ಅಂದರೆ. ನೆಕ್ಸ್ಟು, ವಿ ಯೂಶ್ವಲಿ ಡ್ಯಾಶ್ ಕಾಟನ್ ಕ್ಲಾತ್ಸ್ ಡ್ಯೂರಿಂಗ್ ಸಮ್ಮರ್. ಓಕೆ, ಫಾರ್ ದಿಸ್ ಇಡಿಯಮ್ ಫ್ರೇಸ್ ದಟ್ ಈಸ್ ಪುಟ್ ಆನ್, PUT, ಪುಟ್ ON ಆನ್. ಓಕೆ, ಪುಟ್ ಆನ್ ಮೀನಿಂಗ್ ಏನು, WEAR, ವೇರ್ ಅಂತ ಹೇಳ್ಬೋದು. ಓಕೆ, ದಟ್ ದಿಸ್ ಮೀನಿಂಗ್ ದಟ್ ಕೇಮ್ ಇನ್ ಯುವರ್ ಲೆಸನ್. ನೆಕ್ಸ್ಟ್, ಒನ್ ಡೇ ಎ ವಿಲೇಜರ್ ಕೇಮ್ ಟು ಮೀ ಅಂಡ್ ಆಸ್ಕ್ಡ್ ಮೀ ಟು ರೀಡ್ ಎ ಲೆಟರ್. ಐ ಟ್ರೈಡ್ ಮೈ ಬೆಸ್ಟ್ ಬಟ್ ಕುಡ್ ನಾಟ್ ಮೇಕ್ ಔಟ್ ವಾಟ್ ದ ಪರ್ಸನ್ ಹ್ಯಾಡ್ ರಿಟರ್ನ್. ಓಕೆ, ಮೇಕ್ ಔಟ್ ಅಂದರೆ ಐ ಕಾಂಟ್ ಏಬಲ್ ಟು ಅಂಡರ್ಸ್ಟ್ಯಾಂಡ್, ಅಂದರೆ ಅದು ಬರೆದಿರೋದು ನನಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ. ನೆಕ್ಸ್ಟ್, ಗ್ರೇಟ್ ಪೀಪಲ್ ಆರ್ ಪರ್ಸನ್ಸ್ ಹ್ಯಾವ್ ಆನ್ ಓಷನ್ ಆಫ್ ಪೇಷನ್ಸ್, ದೇ ಹ್ಯಾವ್ ಲರ್ನ್ ಟು ಡ್ಯಾಶ್ ಡಿಫಿಕಲ್ಟೀಸ್. ಡ್ಯಾಶ್ ಡಿಫಿಕಲ್ಟೀಸ್ ಮೀನ್ಸ್ ಅದಕ್ಕೆ ಕರೆಕ್ಟ್ ಫ್ರೇಸಲ್ ವರ್ಬ್ ಏನು, ಪುಟ್ ಅಪ್ ವಿತ್. ಓಕೆ, ಪುಟ್ ಅಪ್ ವಿತ್ ಮೀನ್ಸ್ ಟಾಲರೆನ್ಸ್ ಆರ್ ಬೇರ್, ಅಂದರೆ ಸಹಿಸಿಕೋ ತಡೆದುಕೋ ಅಂತ. ನೆಕ್ಸ್ಟು, ರಾಜೂಸ್ ಹೆಲ್ತ್ ಯೂಸ್ ಟು ಡ್ಯಾಶ್ ನೌ ಆ್ಯಂಡ್ ದೆನ್. ಓಕೆ, ಬ್ರೇಕ್ ಡೌನ್, ಸೊ ಈ ಹ್ಯಾಡ್ ಟು ಗಿವ್ ಅಪ್. ಗಿವ್ ಅಪ್ ಮೀನ್ಸ್ ವಾಟ್ ಇಸ್ ದ ಮೀನಿಂಗ್ ಆಫ್ ಗಿವ್ ಅಪ್? ಗಿವ್ ಅಪ್ ಮೀನ್ಸ್ ಲೀವ್ ಅಥವಾ ಸ್ಟಾಪ್. ಸೊ ಈ ಹ್ಯಾಡ್ ಟು ಲೀವ್ ದ ಹೈಲಿ ಪೇಡ್ ಪೋಸ್ಟ್ ಆಫ್ ಅಕೌಂಟೆಂಟ್ ಇನ್ ಆ್ಯನ್ ಆಫೀಸ್. ಅಟ್ ಫಸ್ಟ್ ಈ ಫೆಲ್ಟ್ ಲೈಕ್ ಡ್ಯಾಶ್ ಫಿಶ್ ಔಟ್ ಆಫ್ ವಾಟರ್. ಓಕೆ, ಫಿಶ್ ಔಟ್ ಆಫ್ ವಾಟರ್, ಅದು ನಿಮ್ಮ ಲೆಸನ್ ಬಂದಿದೆ. ಎ ಪರ್ಸನ್ ಹೂ ಫೀಲ್ಸ್ ಅನ್ಕಂಫರ್ಟೆಬಲ್ ಆರ್ ಅಕ್ವರ್ಡ್ ಅಂತ. ಓಕೆ, ಇನ್ಕನ್ವೀನಿಯನ್ಸನ್ನು ಫೀಲ್ ಮಾಡೋದಕ್ಕೆ ನಾವು ಫಿಶ್ ಔಟ್ ಆಫ್ ವಾಟರ್ ಅಂತ ಹೇಳ್ತೀವಿ. ನೆಕ್ಸ್ಟ್, ಪೀಪಲ್ ಶುಡ್ ಡ್ಯಾಶ್ ದೇರ್ ಮೈಂಡ್ ಟು ಫೈಟ್ ಎಗೇನೆಸ್ಟ್ ಕರಪ್ಷನ್, ಅಂದರೆ ಮೇಕಪ್ ಅಂದರೆ ಮಾಡ್ಕೋಬೇಕು, ಅಂದರೆ ಜನಗಳು ಕರಪ್ಷನ್ನಿನ ಎಗೇನೆಸ್ಟಾಗಿ ಏನು ಮಾಡೋದನ್ನು ಫೈಟ್ ಮಾಡೋದನ್ನು ಏನು ಮಾಡಬೇಕು, ಮೇಕಪ್ ಮಾಡ್ಕೋಬೇಕು, ಅವರ ಮೈಂಡನ್ನು ಸೆಟ್ ಮಾಡ್ಕೋಬೇಕು ಅಂತ. ಸೊ ದಿಸ್ ಈಸ್ ಅಬೌಟ್ ಫ್ರೇಸಲ್ ವರ್ಬ್ಸ್ ಆ್ಯಂಡ್ ಇಡಿಯಮ್ಸ್. ನೆಕ್ಸ್ಟು, ಮೇಕ್ ಕಾಂಪೌಂಡ್ ವರ್ಡ್ಸ್ ವಿತ್ ದ ವರ್ಡ್ಸ್ ಗಿವನ್ ಇನ್ ಕಾಲಮ್ಸ್ ಎ ಆ್ಯಂಡ್ ಬಿ ಆ್ಯಂಡ್ ಯೂಸ್ ದ ಸೇಮ್ ಆಫ್ ಮೀನಿಂಗ್ಫುಲ್ ಸೆಂಟೆನ್ಸ್ ಆಫ್ ಯುವರ್ ಓನ್. ಓಕೆ, ಇಲ್ಲಿ ಕಾಲಮ್ ಎನಲ್ಲಿ ಇರೋವಂಥ ವರ್ಡ್ಗಳನ್ನು ಕಾಲಮ್ ಬಿ ಜೊತೆ ಇರೋವಂಥ ವರ್ಡ್ಸ್ಗಳ ಜೊತೆ ಏನು ಮಾಡಬೇಕು, ಸೆಟ್ ಮಾಡಬೇಕು. ಓಕೆ, ಇದಕ್ಕೆ ನಾವು ಕೊಲೊಕೇಶನ್ ವರ್ಡ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಬಾಯ್ಗೆ ಬಿ ಕಾಲಮಲ್ಲಿರೋವಂಥ ಯಾವ ವರ್ಡ್ ಸೂಟ್ ಆಗುತ್ತೆ ಅಂದರೆ ಬಾಯ್ಹುಡ್. ನೆಕ್ಸ್ಟು, ಟೈಮ್ ಟೇಬಲ್ ಫಸ್ಟ್ ಕ್ಲಾಸ್. ಓಕೆ, ನೆಕ್ಸ್ಟು ರೋಡ್ ಮ್ಯಾಪ್. ಓಕೆ, ರೋಡ್ ಮ್ಯಾಪ್ ಎಲ್ಲಿದೆ ಮ್ಯಾಪು, ಹಾಂ ಮ್ಯಾಪ್. ಸ್ಪೀಡ್ ಪೋಸ್ಟ್ ಕ್ಲಾಸ್ ಮೇಟ್. ಓಕೆ, ಕ್ಲಾಸ್ ಮೇಟ್. ಓಕೆ, ಇಲ್ಲಿ ಏನಾಗ್ತಿದೆ ಅಂದರೆ ಕಾಲಮ್ ಎ ವಿ ಕೊಲೊಕೇಟ್ ವರ್ಡ್ ಕಾಲಮ್ ಎ ವಿತ್ ಕಾಲಮ್ ಬಿ. ಓಕೆ, ಇವುಗಳನ್ನು ನೀವು ನಿಮ್ಮದೇ ಆದ ಓನ್ ಸೆಂಟೆನ್ಸಲ್ಲಿ ಯೂಸ್ ಮಾಡ್ಬೋದು. ಓಕೆ, ಫಾರ್ ಎಕ್ಸಾಂಪಲ್, ಐ ಪ್ರಿಪೇರ್ಡ್ ಟೈಮ್ ಟೇಬಲ್ ಫಾರ್ ರೀಡಿಂಗ್ ಎವ್ರಿ ಡೇ. ಓಕೆ, ಅಥವಾ ಫಸ್ಟ್ ಕ್ಲಾಸ್ ಅನ್ನೋ ವರ್ಡನ್ನು ನಮ್ಮದೇ ಸೆಂಟೆನ್ಸಲ್ಲಿ ಯೂಸ್ ಮಾಡೋದಾದರೆ ಐ ಗಾಟ್ ಫಸ್ಟ್ ಕ್ಲಾಸ್ ಇನ್
8th standard. Okay, next speed post. Okay, my father sent me gift by speed post. Okay, next classmate. Raju is my classmate and we read together. Okay, ಇದು ಈ ಥರ ಏನು ಮಾಡಬೇಕು, ಸೆಂಟೆನ್ಸ್ಗಳನ್ನು ಯೂಸ್ ಮಾಡ್ತಾ ಹೋಗಬೇಕು. ನೆಕ್ಸ್ಟು ಇಲ್ಲೇನು ಇದು ಈ ಪ್ಯಾರಾಗ್ರಾಫ್ ಬೇಡ, ಇದು ಸ್ಕೂಲಿಗೆ ಬಂದಾಗ ನಾನು ರಿವೈಸ್ ಮಾಡ್ತೀನಿ. ಓಕೆ, ನೆಕ್ಸ್ಟು ಪ್ರಿಫಿಕ್ಸ್ ವರ್ಡ್ಗಳನ್ನು. ಓಕೆ, ಪ್ರಿಫಿಕ್ಸ್ ಮೀನ್ಸ್ ದಟ್ ಈಸ್ ದ ಅಡಿಷನಲ್ ಸಿಲಾಬಲ್ ದಟ್ ಆ್ಯಡೆಡ್ ಟು ದ ಬಿಗಿನಿಂಗ್ ಆಫ್ ದ ವರ್ಡ್ ಆರ್ ಬಿಫೋರ್ ಆಫ್ ದ ವರ್ಡಿನ ಮೊದಲು ಸೇರಿಸುವಂಥ ಅಡಿಷನಲ್ ಸಿಲಾಬಲ್ಲಿಗೆ ನಾವು ಪ್ರಿಫಿಕ್ಸ್ ಅಂತ ಹೇಳ್ತೀವಿ. ಸೊ ಎ ಪಾಪ್ಯುಲರ್ ಪೊಯಮ್ ಗೀವ್ ದ ನೆಗೆಟಿವ್ ಫಾರ್ಮ್ಸ್ ಆಫ್ ದ ಅಂಡರ್ಲೈನ್ ವರ್ಡ್ಸ್ ಯೂಸಿಂಗ್ ಪ್ರಿಫಿಕ್ಸ್ ಲೈಕ್ ಇನ್ ಅನ್ ಡಿಸ್ ಇಮ್. ಓಕೆ, ಏನು ನಾನು ಹೇಳಿದ್ದೀನಿ ನಿಮಗೆ, ಪ್ರಿಫಿಕ್ಸ್ ಅಥವಾ ಸಫಿಕ್ಸ್ಗಳನ್ನು ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ, ದ ಮೀನಿಂಗ್ ಆಫ್ ದ ವರ್ಡ್ ಇಟ್ ಚೇಂಜ್ ಆ್ಯಂಡ್ ದಟ್ ಸಮ್ಟೈಮ್ಸ್ ಇಟ್ ಗೀವ್ ದ ಆಪೋಸಿಟ್ ಮೀನಿಂಗ್. ಓಕೆ, ಪ್ರಿಫಿಕ್ಸ್ ಅಥವಾ ಸಫಿಕ್ಸ್ಗಳನ್ನು ಆ್ಯಡ್ ಮಾಡೋದ್ರಿಂದ ವರ್ಡು ಏನಾಗುತ್ತೆ, ಆಪೋಸಿಟ್ ಮೀನಿಂಗ್ ಆಗಿ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಪಾಪ್ಯುಲರ್ ಅನ್ಪಾಪ್ಯುಲರ್, ನೆಕ್ಸ್ಟು ಇಂಟ್ರೆಸ್ಟಿಂಗ್ ಆ್ಯಂಡ್ ಅನ್ಇಂಟ್ರೆಸ್ಟಿಂಗ್, ಎ ಫಾರ್ಚುನೇಟ್ ಥಿಂಗ್ ಆ್ಯಂಡ್ ಅನ್ಫಾರ್ಚುನೇಟ್ ಥಿಂಗ್, ಎ ಕರೆಕ್ಟ್ ಆನ್ಸರ್ ಆ್ಯಂಡ್ ಅನ್ಕರೆಕ್ಟ್ ಇನ್ಕರೆಕ್ಟ್ ಆನ್ಸರ್. ಓಕೆ, ಇನ್ ಐ ಎನ್ ಇನ್ನನ್ನು ಅನ್ ಇನ್ನನ್ನು ಸಫಿಕ್ಸನ್ನು ಸೇರಿಸ್ಬೇಕು. ಎ ಪ್ಯೂರ್ ಹಾರ್ಟ್ ಆ್ಯಂಡ್ ಇಂಪ್ಯೂರ್ ಹಾರ್ಟ್. ಓಕೆ, ಇಲ್ಲಿ ಆ್ಯನ್ ಯಾಕೆ ಸೇರಿಸ್ತಾ ಇದ್ದೀವಿ ಅಂದರೆ ದೀಸ್ ಆಲ್ ಒವೆಲ್ ಸೌಂಡ್ಸ್. ಓಕೆ, ಅನ್ನು ಇನ್ನು ಇವೆಲ್ಲ ಒವೆಲ್ ಸೌಂಡ್ ಆಗಿರೋದ್ರಿಂದ ಆನನ್ನು ಅನ್ನನ್ನು ಏನು ಮಾಡ್ತಿದ್ವಿ, ಆ್ಯನನ್ನು ಏನನ್ನು ಆರ್ಟಿಕಲನ್ನು ಯೂಸ್ ಮಾಡ್ತಾ ಇದ್ದೀವಿ. ಎ ಹ್ಯಾಪಿ ಡೇ ಆ್ಯನ್ ಅನ್ಹ್ಯಾಪಿ ಡೇ, ಆ್ಯನ್ ಆನೆಸ್ಟ್ ಪರ್ಸನ್ ಎ ಡಿಸ್ಹಾನೆಸ್ಟ್ ಪರ್ಸನ್. ಓಕೆ, ದಿಸ್ ಈಸ್ ಸಫಿಕ್ಸ್. ನೆಕ್ಸ್ಟು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ನೌನ್ ಫಾರ್ಮ್ಸ್ ಆಫ್ ದ ಅಂಡರ್ಲೈನ್ ವರ್ಡ್ಸ್. ಓಕೆ, ದ ಟೀಚರ್ ಡಿಕ್ಟೇಟ್ಸ್ ನೋಟ್ಸ್, ದ ಟೀಚರ್ ಗಿವ್ ಅಸ್ ಡಿಕ್ಟೇಷನ್. ಓಕೆ, ಇಲ್ಲಿ ಡಿಕ್ಟೇಟ್ಸ್ ಅನ್ನೋ ಒಂದು ವರ್ಡಿನ ನೌನ್ ಫಾರ್ಮ್ ಏನಾಗುತ್ತೆ, ಡಿಕ್ಟೇಷನ್ ಆಗುತ್ತೆ. ನೆಕ್ಸ್ಟ್ ಸೆಕೆಂಡ್, ಅಡ್ಮಿಟ್ ಸುರೇಶ್ ಟು 8th ಸ್ಟ್ಯಾಂಡರ್ಡ್. ಓಕೆ, ಲೆಟ್ ಸುರೇಶ್ ಗೆಟ್ ಅಡ್ಮಿಟೆಡ್ ಟು 8th ಸ್ಟ್ಯಾಂಡರ್ಡ್. ಓಕೆ, ಅಡ್ಮಿಟ್ ಅನ್ನೋ ವರ್ಡ್ಗೆ ನೌನ್ ಫಾರ್ಮು ಅಡ್ಮಿಟೆಡ್. ನೆಕ್ಸ್ಟು ಲಿಟ್ರೇಟ್ ಶುಡ್ ಎಜುಕೇಟ್ ವಿಲೇಜರ್ಸ್. ಓಕೆ, ಲಿಟ್ರೇಟ್ ಶುಡ್ ಗಿವ್ ಎಜುಕೇಷನ್ ಟು ವಿಲೇಜರ್ಸ್. ಓಕೆ, ನಾವಿಲ್ಲಿ ನೌನ್ ಫಾರ್ಮ್ಗಳನ್ನು ಸಮ್ಟೈಮ್ ಅಡ್ಜೆಕ್ಟಿವ್ಸ್ಗಳಿಗೆ ಮತ್ತು ಸಮ್ಟೈಮ್ಸ್ ವರ್ಬ್ಸ್ಗಳಿಗೆ ನೌನ್ ಫಾರ್ಮ್ಗಳನ್ನು ಬರಿಬೇಕಾಗುತ್ತೆ. ಸೊ ಎಜುಕೇಟಿನ ಒಂದು ನೌನ್ ಫಾರ್ಮ್ ಏನಾಗುತ್ತೆ, ಎಜುಕೇಷನ್. ನೆಕ್ಸ್ಟು ಅಪಾಯಿಂಟ್ ಹಿಮ್, ನೆಕ್ಸ್ಟು ಅದಕ್ಕೆ ಅಪಾಯಿಂಟ್ಗೆ ನೌನ್ ಫಾರ್ಮ್ ಏನಾಗುತ್ತೆ, ಗಿವ್ ಹಿಮ್ ಆ್ಯನ್ appointment. Okay, appoint, appointment. Have you decided where to go? Okay, decided ಗೆ ನೌನ್ ಫಾರ್ಮ್ ಏನಾಗುತ್ತೆ, ಹ್ಯಾವ್ ಯು ಟೇಕನ್ ದ ಡಿಸಿಷನ್ ವೇರ್ ಟು ಗೋ. ಓಕೆ, ದೀಸ್ ಆರ್ ನೌನ್ ಫಾರ್ಮ್ಸ್, ಇವುಗಳಿಗೆ ನಾವು ನೌನ್ ಫಾರ್ಮ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸಮ್ ಮೋರ್, ಇನ್ನೊಂದು ಸ್ವಲ್ಪ ಇದೆ. Fill in the blanks with the appropriate forms of the words given in brackets. Okay, for the examination purpose, this is very important. Okay, examination purpose ಗೂ ಕೂಡ ಇದು ಇಂಪಾರ್ಟೆಂಟು. ವೊಕ್ಯಾಬ್ಯುಲರಿ ಆ್ಯಕ್ಟಿವಿಟೀಸು, ಈ ಥರ ಬ್ರಾಕೆಟಲ್ಲಿ ವರ್ಡ್ ಕೊಟ್ಟು ಆ ವರ್ಡಿನ ಕರೆಕ್ಟ್ ಫಾರ್ಮನ್ನು ಬರೆಯೋಕ್ಕೆ ಹೇಳ್ತಾರೆ. ಪ್ಲೀಸ್ ಗೀವ್ ಯುವರ್ ಡ್ಯಾಶ್ ವಿತ್ ಇನ್ ಎ ವೀಕ್. ಅಕ್ಸೆಪ್ಟ್ ಅನ್ನೋ ಒಂದು ವರ್ಡಿನ ಕರೆಕ್ಟ್ ಫಾರ್ಮ್ ಏನಾಗುತ್ತೆ, ಅಕ್ಸೆಪ್ಟೆನ್ಸ್ ಆಗುತ್ತೆ. ನೆಕ್ಸ್ಟು, ದ ಸ್ಪೀಕರ್ ಅಕ್ಸೆಪ್ಟೆಡ್ ದ ಡ್ಯಾಶ್ ಆಫ್ ದ ಲೆಜಿಸ್ಲೇಟರ್ ರೆಸಿಗ್ನೇಷನ್. We should not have too much dash to anything. Attach in a word in a noun form in agutte, attachment. The dash of the sea route to India was made by Vasco da Gama. Discover in a correct form in agutte, discovery. Okay, why enna serisbeku. The teacher admired the dash of Manjula, honest, honesty. ನೆಕ್ಸ್ಟ್, ಹ್ಯಾವ್ ಎ ಡ್ಯಾಶ್ ಔಟ್ಲುಕ್ ಸೈನ್ಸ್. ಸೈನ್ಸಿನ ಕರೆಕ್ಟ್ ಫಾರ್ಮ್ ಏನಾಗುತ್ತೆ, ಸೈಂಟಿಫಿಕ್. ಪ್ಲೀಸ್ ಡೋಂಟ್ ಕಾಸ್ ಡ್ಯಾಶ್ ಟು ಟ್ರಾವೆಲರ್ಸ್. ಇನ್ಕನ್ವೀನಿಯಂಟಿನ ಕರೆಕ್ಟ್ ಫಾರ್ಮು ಇನ್ಕನ್ವೀನಿಯನ್ಸ್. ಓಕೆ, ನೆಕ್ಸ್ಟು ಮೇಕ್ ಡ್ಯಾಶ್ ಸೆಂಟೆನ್ಸ್ ಮೀನಿಂಗ್, ಮೀನಿಂಗ್ಫುಲ್ ಸೆಂಟೆನ್ಸ್. ವೈ ಆರ್ ಯು ಅಫ್ರೇಡ್ ಆಫ್ ದ ಡ್ಯಾಶ್, ಎಕ್ಸಾಮಿನ್
ಎಕ್ಸಾಮಿನಿನ ಫಾರ್ಮ್ ಕರೆಕ್ಟ್ ಫಾರ್ಮ್ ಏನಾಗುತ್ತೆ? ಎಕ್ಸಾಮಿನೇಷನ್. ಕೆಮಿಸ್ಟ್ರಿ ಈಸ್ ಆ್ಯಂಡ್ ಡ್ಯಾಶ್ ಸಬ್ಜೆಕ್ಟ್, ಇಂಟ್ರೆಸ್ಟಿನ ಕರೆಕ್ಟ್ ಫಾರ್ಮ್ ಏನಾಗುತ್ತೆ? ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಓಕೆ, ಸೊ ಐ ಸೆಂಟ್ ಯು ಆಲ್ ನೋಟ್ಸ್ ಫಾರ್ ದೀಸ್. ಓಕೆ, ಈಗೇನು ನಾನು ವೊಕ್ಯಾಬ್ಯುಲರಿ ಆ್ಯಕ್ಟಿವಿಟಿ ಮಾಡಿದ್ದೀನಿ ಅದೆಲ್ಲದಕ್ಕೂ ನೋಟ್ಸನ್ನು ಕಳಿಸ್ತೀನಿ. ನೀಟಾಗಿ ಏನು ಮಾಡಿ, ಯು ಹ್ಯಾವ್ ಟು ಮೇಕ್ ಇಟ್ ನೋಟ್ಸ್. ನೋಟ್ಸನ್ನು ನೀಟಾಗಿ ಮಾಡಿ ಸಿ ಡಬ್ಲ್ಯೂ ಕೆ ಏನು ಮಾಡ್ಕೋಬೇಕು, ನೀಟಾಗಿ ಕಾಪಿ ಮಾಡ್ಕೋಬೇಕು. ಓಕೆ, ಸೊ ಐ ಹೋಪ್ ಯು ಆರ್ ಆಲ್ ಅಂಡರ್ಸ್ಟುಡ್ ದ ಲೆಸನ್. ನೌ ಐ ಎಂಡ್ ಅಪ್ ದ ಕ್ಲಾಸ್. ಓಕೆ, ಈ ವೊಕ್ಯಾಬ್ಯುಲರಿ ಆ್ಯಕ್ಟಿವಿಟಿ ಎಲ್ಲ ಅರ್ಥ ಆಗಿದೆ ಅಂದ್ಕೊತೀನಿ. ವೆನ್ ಯು ವಿಲ್ ಕಮ್ ಟು ಸ್ಕೂಲ್, ಒನ್ಸ್ ಅಗೇನ್ ಐ ಡಿಡ್ ದ ಸೇಮ್. ಓಕೆ, ನೀವು ಸ್ಕೂಲಿಗೆ ಬಂದಾಗ ಈಗ ಏನು ಮಾಡಿದ್ದೀನೋ ಅದನ್ನು ಮತ್ತೆ ಮಾಡಿಬಿಟ್ಟೆ ನೆಕ್ಸ್ಟು ಮುಂದೆ ಹೋಗ್ತೀನಿ. ಆ್ಯಂಡ್ ನೀವು ಸ್ಕೂಲಿಗೆ ಬರೋವಂಥ ದಿನ ತುಂಬ ದೂರ ಏನಿಲ್ಲ, ಹತ್ರದಲ್ಲೇ ಸ್ಕೂಲ್ ರೀಓಪನ್ ಆಗುತ್ತೆ. ಆ್ಯಂಡ್ ವಿ ವೈಟಿಂಗ್ ಫಾರ್ ಸ್ಕೂಲ್ ರೀಓಪನ್. ಓಕೆ, ಎಸ್, ಥ್ಯಾಂಕ್ ಯು.